ಹಾಯ್ ಸ್ನೇಹಿತರೆ, ಹೆಂಗದಿರಿ? ನೋಡ್ರಿ, ಈಗ ಗುರುವಾರ ಸಂಜೆ 5 ಗಂಟೆ ಆಗೈತಿ. ಈಗ ಬ್ಲಾಗ್ ಶುರು ಮಾಡಕತ್ತೇನಿ. ಸ್ವಲ್ಪ ಮನೆ ಕೆಲಸನೂ ಮಾಡತ್ತಿದ್ನಿ. ಹಂಗೆ ಇವತ್ತು ಊಟಕ್ಕೆ ನಾನು ಜುನ್ಕ ಮಾಡ್ಬೇಕು ಅಂದ್ಕೊಂಡಿದ್ನಿ. ಚಪಾತಿಗೆ ಹಂಗೆ ಅನ್ನಕ್ಕೆ ಪಲ್ಯ ಸಾರು ಎಲ್ಲ ಖಾಲಿಯಾಗಿತ್ತು. ಎರಡಕ್ಕೂ ಆಕತ್ತೆ ಅಂತೇಳಿ ಇವತ್ತು ಜುನ್ಕ ಮಾಡಕತ್ತೇನಿ. ಅದ್ರ ಜೋಡಿ ನಿಮ್ಮ ಜೋಡಿನೂ ಅದನ್ನು ಶೇರ್ ಮಾಡ್ಕೊಂಡ್ರಾಯಿತು. ಇವತ್ತು ಜುನ್ಕದ ರೆಸಿಪಿ ಅಂತ ಅಂದ್ಕೊಂಡೇನಿ. ಗಟ್ಟಿ ಜುನ್ಕ ಅಲ್ಲ, ತಿಳು ಜುನ್ಕ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಫಸ್ಟ್ ನಾನು 8 ರಿಂದ 10 ಬೆಳ್ಳುಳ್ಳಿ ಹೆಸಳು ತೊಗೊಂಡೇನಿ. ಇದನ್ನು ನೀವು ಮಿಕ್ಸಿ ಜಾರ್ನಾಗೂ ಹಾಕೋಬೋದು. ಹಂಗೆ 1/2 ಚಮಚದಷ್ಟು ಜೀರಿಗೆ ಹಾಕ್ಕೊಳಕತ್ತೇನಿ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ, ಒಂದು 5 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ. ನಿಮ್ಗೆ ಖಾರ ಬೇಕಂದ್ರೆ ಇನ್ನೂ ಜಾಸ್ತಿ ಹಾಕ್ಕೋಬೋದು. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡೇನಿ. ಇದನ್ನೆಲ್ಲ ಈಗ ಚೆಂದಾಗಿ ಜಜ್ಕೋಬೇಕು ನೋಡ್ರಿ. ಮಿಕ್ಸಿ ಜಾರ್ನ್ಯಾಗೂ ರುಬ್ಕೋಬೋದು. ನಾನು ಕಲ್ಲಾಗ ಜಜ್ಕೊಂಡ್ರೆ ಟೇಸ್ಟ್ ಜಾಸ್ತಿ ಆಗತ್ತೆ ಅಂತೇಳಿ ಕಲ್ಲಾಗ ಜಜ್ಕೊಳಕತ್ತೇನೆ ನೋಡ್ರಿ. ಈ ಥರ ಚೆಂದಾಗೆ ನಾವು ಕುಟ್ಕೋಬೇಕು, ಈ ಥರ ಚೆಂದಾಗೆ ಪೇಸ್ಟ್ ಆಗಬೇಕು. ಇದಕ್ಕೆ ನಾವು ಉತ್ತರ ಕರ್ನಾಟಕದಾಗ ಹಸಿ ಖಾರ ಅಂತೇವಿ ನೋಡ್ರಿ. ನಮ್ಮ ಹಸಿ ಖಾರ ರೆಡಿ ಆಯ್ತು ನೋಡ್ರಿ. ನಾನೀಗ ಒಗ್ಗರಣೆಗೆ ಕಬ್ಬಿಣದ ಬಾಳ್ಗೆ ಇಟ್ಕೊಂಡೇನಿ. ಕಬ್ಬಿಣದ ಬಾಂಡೆದಾಗ ಅಡುಗೆ ಮಾಡಿದ್ರೆ ದೇಹಕ್ಕೆ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ಕಬ್ಬಿಣದ ಬಾಳ್ಗೆಗೆ ಈಗ ನಾನು 1.5 ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೇನಿ, ದೊಡ್ಡ ಚಮಚದ್ದು. ಹಂಗಾಗಿ ಎಣ್ಣೆ ಕಾದ್ಮೇಲೆ ಈಗ ನಾನು 1/2 ಚಮಚದಷ್ಟು ಸಾಸಿವೆ ಹಾಕ್ಕೊಳಕತ್ತೇನಿ. ಹಂಗೆ 1/2 ಚಮಚದಷ್ಟು ಜೀರಿಗೆ ಹಾಕ್ಕೊಳಕತ್ತೇನಿ. ಈಗ ನಾನು ಒಂದು ಸಣ್ಣಗೆ ಹೆಂಚ್ಕೊಂಡಿರೋ ಒಂದು ಉಳ್ಳಾಗಡ್ಡಿ ಹಾಕ್ಕೊಳಕತ್ತೇನಿ. ಹಂಗೆ ಅದ್ರ ಜೋಡಿ ಸ್ವಲ್ಪ ಕರಿಬೇವು ಹಾಕ್ಕೊಳಕತ್ತೇನಿ. ಎಲ್ಲನೂ ಎಣ್ಣೆಯಾಗ ಚೆಂದಾಗೆ ಕರ್ಕೋಬೇಕು ನೋಡಿ. ಈ ಥರ ಫ್ರೈ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಳಕತ್ತೇನಿ. ಈಗ ನಾನು ಹಸಿ ಖಾರ ಹಾಕ್ಕೊಳಕತ್ತೇನಿ, ಆಗಲೇ ಮಾಡ್ಕೊಂಡಿದ್ದು ನೋಡಿರಿ. ಚೆಂದಾಗೆ ಎಣ್ಣೆಯಾಗ ಎಲ್ಲ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗುವವರೆಗೂ. ಈಗ ನಾನು ಸಣ್ಣಗೆ ಹೆಂಚ್ಕೊಂಡು ಇಟ್ಕೊಂಡಿರೋ ಒಂದು ಟೊಮ್ಯಾಟೊ ಹಾಕ್ಕೊಳಕತ್ತೇನಿ. ಇದನ್ನು ಅಷ್ಟೇ ಎಣ್ಣೆಯಾಗ ಚೆಂದಾಗೆ ಫ್ರೈ ಮಾಡ್ಕೋಬೇಕು ಎಲ್ಲ ಸಾಫ್ಟ್ ಆಗೋವರೆಗೂ. ನೋಡ್ರಿ, ಈಗ ನಾನು ಹುಣಸೆ ಹಣ್ಣಿನ ರಸ ಹಾಕ್ಕೊಳಕತ್ತೇನಿ. ಒಂದು ಸ್ವಲ್ಪ ಹಾಕ್ಕೋಬೇಕು, ಯಾಕಂದ್ರೆ ಟೊಮ್ಯಾಟೊನೂ ಹಾಕ್ಕೊಂಡೈತಿ. ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡ್ರೆ ಸಾಕು. ಇದನ್ನು ಈಗ ನಾವು ಚೆಂದಾಗೆ ಫ್ರೈ ಮಾಡ್ಕೋಬೇಕು ಎಲ್ಲ ಒಗ್ಗರಣೆ ಜೊತೆ. ಹಂಗೆ ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೇನಿ. ನೋಡ್ರಿ, ಹಸಿ ಖಾರ ಎಲ್ಲ ಹಾಕೈತಲ್ಲ, ಘಮ್ ಅನ್ನತತಿ ಒಗ್ಗರಣೆ. ನೋಡ್ರಿ, ಈ ಕಪ್ ಅಳತಿಲೆ ನಾನೀಗ 3 ಕಪ್ ನೀರು ಹಾಕ್ಕೊಳಕತ್ತೇನಿ. ಇಷ್ಟು ಸೈಜ್ದು ನನಗೆ ಬೆಲ್ಲ ಹಾಕ್ಕೊಳಕತ್ತೇನಿ ನೋಡ್ರಿ. ಈ ಟೀ ಕುಡಿಯೋ ಲೋಟದ ಅಳತಿಲೆ ಒಂದು ಲೋಟ ಕಡ್ಲೆ ಹಿಟ್ಟು ತೊಗೊಂಡೇನಿ. ಅದ್ರಾಗಿಂದ 2 ಚಮಚದಷ್ಟು ಕಡ್ಲೆ ಹಿಟ್ಟನ್ನು ನಾನು ಒಂದು ಬೌಲಿಗೆ ಹಾಕ್ಕೊಂಡು ಒಂದು ಲೋಟ ನೀರು ಹಾಕಿ ಗಂಟು ಇಲ್ದಂಗೆ ಮಿಕ್ಸ್ ಮಾಡ್ಕೊಳಕತ್ತೇನಿ ನೋಡ್ರಿ. ಒಂಚೂರು ಗಂಟು ಇರಬಾರ್ದು. ಇದನ್ನು ನಾನೀಗ ಕುದಿಯೋ ನೀರಿಗೆ ಹಾಕ್ಕೊಳಕತ್ತೇನಿ ನೋಡ್ರಿ. ಡೈರೆಕ್ಟಾಗಿ ಕಡ್ಲೆ ಹಿಟ್ಟು ಹಾಕಿದ್ರೆ ಗಂಟು ಗಂಟಕ್ಕವು. ಅದಕ್ಕಾಗಿ ನಾನು ಸ್ವಲ್ಪ ಕಡ್ಲೆ ಹಿಟ್ಟನ್ನು ನೀರು ಜೋಡಿ ಮಿಕ್ಸ್ ಮಾಡಿ ಹಾಕ್ಕೊಂಡೇನಿ. ಈಗ ನಾನು ಒಂದು ಲೋಟದಾಗ ಉಳಿದಿರೋ ಕಡ್ಲೆ ಹಿಟ್ಟದಾಗ ಈಗ ಸ್ವಲ್ಪ ಸ್ವಲ್ಪ ಕಡ್ಲೆ ಹಿಟ್ಟನ್ನು ಕುದಿಯೋ ನೀರಿಗೆ ಮಿಕ್ಸ್ ಮಾಡ್ಕೊಳಕತ್ತೇನೆ ನೋಡ್ರಿ. ಕೈಯಿಂದ ಒಂದು ಕಡೆಯಿಂದ ನಾನು ಕಡ್ಲೆ ಹಿಟ್ಟು ಹಾಕ್ಕೊಳಕತ್ತೇನಿ, ಒಂದು ಕೈಯಿಂದ ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕತ್ತೇನಿ. ಇದನ್ನು ಈ ರೀತಿ ಮಾಡಿದ್ರೆ ಜುನಕ್ ಟೇಸ್ಟು. ಡೈರೆಕ್ಟಾಗಿ ನಾವು ನೀರಿನಾಗ ಮಿಕ್ಸ್ ಮಾಡಿ ಕುದಿಯೋ ನೀರಿಗೆ ಹಾಕಿದರೆ ಅಷ್ಟು ಟೇಸ್ಟ್ ಬರೋಂಗಿಲ್ಲ. ಇದು ಗಂಟು ಗಂಟು ಏನಾದರೂ ಅನಿಸಿದ್ರೆ ಈ ಥರ ಚಮಚೆಯಲ್ಲೇ ಎಲ್ಲ ಒಡ್ಕೋಬೇಕು ನೋಡ್ರಿ. ಈ ಥರ ನೋಡ್ರಿ, ನೆಕ್ಸ್ಟ್ ಇದೇ ಪ್ರೊಸೀಜರ್ದಾಗ ನಾನೀಗ ಕಡ್ಲೆ ಹಿಟ್ಟು ಮಿಕ್ಸ್ ಮಾಡ್ಕೊಳಕತ್ತೇನಿ ನೋಡ್ರಿ. ಒಂದು ಕೈಯಿಂದ ಕಡ್ಲೆ ಹಿಟ್ಟು ಹಾಕ್ಕೊಳ್ಳೋದು, ಒಂದು ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉಳಿದಿದ್ದ ಹಿಟ್ಟನ್ನು ನಾನೀಗ ಲಾಸ್ಟ್ ಹಾಕ್ಕೊಂಬಿಟ್ನಿ ಎಲ್ಲ ಮಿಕ್ಸ್ ಮಾಡ್ಕೊನಿ ನೋಡ್ರಿ. ಗಂಟು ಗಂಟು ಅನಿಸಿದ್ದೆಲ್ಲ ಒಂದು ಚಮಚೆಲೇ ಒಡ್ಕೋಬೇಕೀಗ ನೋಡ್ರಿ. ಅಲ್ಲೊಂದು ಇಲ್ಲೊಂದು ಗಂಟು ಉಳಿದ್ರೂ ಏನು ತೊಂದರೆ ಇಲ್ಲ, ಯಾಕಂದ್ರೆ ಚೆಂದಾಗೆ ಕುದ್ದಿರ್ತತಿ. ಅದಕ್ಕಾಗಿ ನೋಡ್ರಿ, ಲಾಸ್ಟ್ದಾಗ ನಾನು
ಸಣ್ಣಗೆ ಹೆಂಚ್ಕೊಂಡಿರೋ ಕೊತ್ತಂಬರಿ ಹಾಕ್ಕೊಳಕತ್ತೇನಿ. ಫೈನಲಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜುನಕ ರೆಡಿ ಆಯಿತು. ನೋಡ್ರಿ ಎಷ್ಟು ಚಲೋ ಬಂದೈತೆ ಅಂಥೇಳಿ. ನೋಡಿದ್ರಲ್ಲ ಸ್ನೇಹಿತರೆ, ಜುನಕ ಹೆಂಗೆ ಮಾಡೋದು ಅಂಥೇಳಿ. ಭಾಳ ಈಸಿ ಐತಿ, ನೀವು ಕೂಡ ಟ್ರೈ ಮಾಡಿ ನೋಡ್ಬೋದು. ನಿಮ್ಗೇನಾದರೂ ಗಟ್ಟಿ ಬೇಕಪ್ಪ ಜುನಕ ಅಂದ್ರೆ ಇನ್ನೊಂಚೂರು ಹಿಟ್ಟು ಉದುರಿಸ್ರಿ. ಹಂಗೆ ಭಾಳ ಇನ್ನೊಂಚೂರು ತೆಳ್ಳಗೆ ಬೇಕಪ್ಪ ಅಂದ್ರೆ ಇನ್ನೊಂಚೂರು ಹಿಟ್ಟು ಕಮ್ಮಿ ಮಾಡ್ಕೋರಿ. ಇಷ್ಟ ಜುನಕದ ರೆಸಿಪಿ. ಮತ್ತು ಈಗ ಭಾಳ ಮಂದಿ ಹಾಯ್ ಹೇಳ್ಯಾರು, ಅವರೆಲ್ರಿಗೂ ಈಗ ಹಾಯ್ ಹೇಳ್ತೀನಿ. ಹಂಗೆ ಯಾರ್ಯಾರು ಹಾಯ್ ಹೇಳ್ಯಾರಂತ ನೋಡೋಣ ಬರ್ರಿ. ಫಸ್ಟ್ ಕಮೆಂಟ್ ಪ್ರೀತಿ ಪಾಟೀಲ್ ಅವ್ರು ಮಾಡಿದ್ದಾರೆ. ಅಕ್ಕ, ನೀವು ನೋಡೋಕ್ಕೆ ನಮ್ಮ ಕಸಿನ್ ಸಿಸ್ಟರ್ ಥರ ಇದ್ದೀರಾ. ನಿಮ್ಮ ವಿಡಿಯೋ ನೋಡೋಕ್ಕೆ ತುಂಬ ಇಷ್ಟ ನನಗೆ. ನಮ್ಮ ಅಕ್ಕನಿಗೂ ನಿಮ್ಮ ವಿಡಿಯೋ ಶೇರ್ ಮಾಡಿದ್ದೀನಿ. ನೋಡು ಇವರು ನಿನ್ನ ಥರನೇ ಇದ್ದಾರೆ ಅಂತ. ನಮ್ಮ ಫ್ಯಾಮಿಲಿನಲ್ಲಿ ಎಲ್ಲರೂ ಸಬ್ಸ್ಕ್ರೈಬ್ ಆಗಿದ್ದಾರೆ ನಿಮ್ಮ ಚಾನಲ್ಗೆ ಅಂತ ಹೇಳ್ತಾ ಇದ್ದಾರೆ. ಪ್ರೀತಿ, ನಿಮ್ಮ ಕಮೆಂಟ್ ನೋಡಿ ನಂಗೆ ಭಾಳ ಖುಷಿಯಾಯಿತು. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರಿ. ಭಾಳ ಖುಷಿಯಾಯಿತು ನಂಗೆ ನಿಜವಾಗ್ಲೂ. ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. MS ಪ್ರೇಮಾ ಭವಾನಿ ಅವರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಭವಾನಿ ಅವರೇ, ಹೇಗಿದ್ದೀರಾ? ಸಹ್ಯಾದ್ರಿ ನರ್ಸರಿ ಗಾರ್ಡನಿಂದ ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಕಾಂಚನಾ, ಕಾಂಚನಾ ಅವ್ರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಕಾಂಚನಾ ಅವರೇ. ಸವಿತಾ ಮೇಟಿ ಅವ್ರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಸವಿತಾ, ಹೆಂಗದಿರಿ? ಶ್ರುತಿ ಚೈತನ್ಯ ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಶ್ರುತಿ, ಹೇಗಿದ್ದೀರಾ? ಐಶ್ವರ್ಯ ರಾಥೋಡ್ ಅವರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಐಶ್ವರ್ಯ. ಸಿಂಚನಾ ಗಿರೀಶ್ ಅವ್ರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಸಿಂಚನಾ, ಹೇಗಿದ್ದೀರಾ? ಇವರು ಮೈಸೂರವರು ಅಂತ ಗೊತ್ತಾಯಿತು, ತುಂಬ ಖುಷಿಯಾಯಿತು ನನಗೆ. ಚಿರಾಗ್ ಸೌಮ್ಯ ಅವ್ರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಸೌಮ್ಯ, ಹೇಗಿದ್ದೀರಾ? ಕುಬೇರ್ ಕುಬೇರ್ ಅವ್ರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಸಿಂಚನಾ, ಸಿಂಚನಾ ಅವ್ರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಸಿಂಚನಾ, ಹೇಗಿದ್ದೀರಾ? ಆಶಾ ಆನಂದ್ ಶಾ ಅವರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಆಶಾ ಅವರೇ, ಹೇಗಿದ್ದೀರಾ? ಶಾರದಾ ಎನ್ ಅವ್ರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಶಾರದಾ, ಹೇಗಿದ್ದೀರಾ? ಲಕ್ಷ್ಮೀ ದೊರೆ ಅವ್ರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಲಕ್ಷ್ಮೀ, ಹೇಗಿದ್ದೀರಾ? ಹಾಗೆ ಅದ್ವಿಕಾ ಸತ್ವಿಕಾ ಅವರು ಹಾಯ್ ಹೇಳ್ತಾ ಇದ್ದಾರೆ. ನಾವು ಯರಗಟ್ಟಿ ಅವರು ಇರೋದು ಬೆಂಗಳೂರಲ್ಲಿ ಅಂತ ಹೇಳಿದ್ದಾರೆ. ಹಾಯ್ ಅದ್ವಿಕಾ ಅವರೇ, ಹೇಗಿದ್ದೀರಾ? ಖುಷಿಯಾಯಿತು ನೀವು ಯರಗಟ್ಟಿ ಅವರಂತ ಕೇಳಿ. ನರಸಮ್ಮ ಅವರು ಹಾಯ್ ಹೇಳಿದ್ದಾರೆ. ಅವರ ಮಕ್ಕಳಿಗೆ ಹಾಯ್ ಹೇಳಿ ಅಂತ ಹೇಳಿದ್ದಾರೆ. ಅವ್ರ ಮಕ್ಕಳ ಹೆಸರು ದೀಕ್ಷಿತ್ ಮತ್ತು ಚೇತನ್ ಅಂತೆ. ಹಾಯ್ ದೀಕ್ಷಿತ್, ಚೇತನ್, ಹೇಗಿದ್ದೀರಾ? ಹಾಗೆ ಮೈಸೂರಿಂದ ಶೋಭಾ ನಾಯಕ್ ಅವ್ರು ಹಾಯ್ ಹೇಳ್ತಾ ಇದ್ದಾರೆ. ಹಾಯ್ ಶೋಭಾ ಅವರೇ, ಹೇಗಿದ್ದೀರಾ? ಸೊ ಫ್ರೆಂಡ್ಸ್, ಎಲ್ರಿಗೂ ಹಾಯ್ ಹೇಳಿದ್ದೀನಿ. ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಗ್ತಾ ಇರುತ್ತೆ ನನಗೆ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಹಾಗೆ ಇವತ್ತಿನ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಜುನಕ ಹೆಂಗೆ ಅನ್ನಿಸ್ತಂತ ಹೇಳಿ ಮರ್ಯಾದೆ ಕಮೆಂಟ್ಸ್ ಬಾಕ್ಸ್ದಾಗ ತಿಳಿಸ್ರಿ. ಮತ್ತೆ ಸಿಗೋಣ ಅಂತ ಮುಂದಿನ ವ್ಲಾಗ್ದಾಗ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ, ಥ್ಯಾಂಕ್ ಯು.